ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಚುನಾವಣೆ 2021 ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿರುವ ಎಂ ತಿಮ್ಮಯ್ಯ ಅವರು ನಾಗರಬಾವಿ ಸುತ್ತಮುತ್ತ ಮತ ಪ್ರಚಾರ ಮಾಡಿದರು ಇದೇ ವೇಳೆ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕೆಸಿ ಮೂರ್ತಿ ಮೈಸೂರು ಪೇಟ ತೊಡಿಸಿ ಹೂಗುಚ್ಚ ನೀಡಿ ಸನ್ಮಾನಿಸಿದರು ಇದೇ ವೇಳೆ ಮಾಜಿ ಪಾಲಿಕೆ ಸದಸ್ಯರಾದ ಮೋಹನ್ ಕುಮಾರ್ ಉಪಸ್ಥಿತರಿದ್ದರು ಸರ್ ಇವತ್ತು ಬೆಂಗಳೂರು ನಗರ ಇಡೀ ರಾಜ್ಯ ಮತ್ತು ದೇಶ ನೋಡ್ತಾ ಇದೆ ಬೆಂಗಳೂರು ನಗರದಲ್ಲಿ ನಾಡು ನುಡಿ ಯಾವುದೇ ಒಂದು ವಿಚಾರ ಅಂದ್ರೆ ಕನ್ನಡ ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಫಸ್ಟ್ ಆದ್ಯತೆ ಆ ವಿಚಾರವಾಗಿ ನಾನಂತೂ ಬಹಳ ಹೆಮ್ಮೆಯಿಂದ ಹೇಳ್ಕಂತೀನಿ ಕನ್ನಡದ ಬಗ್ಗೆ ಹೋರಾಟ ಮಾಡಿದವರು ಕನ್ನಡದ ಬಗ್ಗೆ ಗೊತ್ತಿರೋರು ಕನ್ನಡದ ನಾಡು ನುಡಿ ಗೊತ್ತಿರುವಂತವರು ಇದರ ವಿಚಾರವಾಗಿ ನಿಂತಿರೋರು ಅದರಲ್ಲೂ ನಮ್ಮ ತಿಮ್ಮಣ್ಣರು ಅನೇಕ ದಿನಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡದ ಬಗ್ಗೆ ಹೋರಾಟಗಳನ್ನು ಮತ್ತೊಂದು ಮಾಡಿದ್ದಾರೆ ಅಂತವರಿಗೆ ಒಂದು ಅಧ್ಯಕ್ಷ ಸ್ಥಾನ ಸಿಗಬೇಕು ಅಂತ ನಾನು ಒಂದು ಆಸೆ ಯಾಕೆ ಅಂತಂದ್ರೆ ಕೆಲವೊಬ್ಬರು ಯಾವುದಕ್ಕೋಸ್ಕರ ನಿಂತ್ಕೊಂಡ್ಬಹುದು ಆದರೆ ಕನ್ನಡಕ್ಕಾಗಿ ಕನ್ನಡದ ಜನತೆಗಾಗಿ ಕನ್ನಡ ನಾಡು ನುಡಿ ವಿಚಾರವಾಗಿ ಮತ್ತೆ ಇವತ್ತಿನ ದಿನ ಕನ್ನಡದಲ್ಲಿ ನಮ್ಮಲ್ಲಿ ಅನೇಕ ಜನ ಸಾಹಿತಿಗಳು ಇದ್ದಾರೆ ಅನೇಕ ಜನ ವಿಚಾರವಂತರು ಇದ್ದಾರೆ ಅವರ ಬಗ್ಗೆ ಹೋರಾಟ ಮಾಡುವಂತವರು ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಬೇಕಾಗ್ತದೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇನ್ನ ಅನೇಕ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ ಕನ್ನಡದ ಬಗ್ಗೆ ಕನ್ನಡ ಜನತೆಗೆ ಒಳ್ಳೆಯದಾಗ ಆಗಬೇಕಾಗ್ತದೆ ಅಂತ ನನ್ನ ಉದ್ದೇಶ ಹಾಗಾಗಿ ತಿಮ್ಮಣ್ಣರು ಇವತ್ತು ಮೇ 9ನೇ ತಾರೀಕು ನಡೆಯತಕ್ಕಂತ ಚುನಾವಣೆಯಲ್ಲಿ ಅವರು ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷಕ್ಕೆ ಸ್ಪರ್ಧೆ ಮಾಡಿದರೆ ಅವರಿಗೆ ಶುಭವಾಗಲಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ ಈಗ ನಮ್ಮ ಮೋಹನ್ ಸರ್ ಹೇಳ್ದಂಗೆ ಮತ್ತೆ ಮೂರ್ತಿ ಅವರು ನಮ್ಮ ಪುರಸಮಣ್ಣವರು ಎಲ್ಲ ಹೇಳ್ದಂಗೆ ಈ ಭಾಗದಲ್ಲಿ ಬೆಂಗಳೂರಿನಲ್ಲಿಗೆ ನಾವು 20% ಇದ್ದೀವಿ ಇದು ಕನ್ನಡ ಬೆಳಿಬೇಕು ಕನ್ನಡ ಉಳಿಸಬೇಕು ಅಂತ ಏನು ಹೇಳಿದ್ರು ತುಂಬ ಬೆಂಗಳೂರಿನಲ್ಲಿ ಕಡಿಮೆ ಆಗ್ತಾ ಇದೆ ಮತ್ತೆ ಕನ್ನಡ ನನಗೆ ನನ್ನ ಉದ್ದೇಶ ಏನಂತಂದ್ರೆ ಬೆಂಗಳೂರು 106 ವರ್ಷ ಇತಿಹಾಸ ಇರುವಂತ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಬೆಂಗಳೂರಿಗೆ ಆದಂತ ಒಂದು ಕಟ್ಟಡ ಇಲ್ಲ ಅದು ಇಲ್ಲ ಹಿಂದೆ ಇದ್ದಂತ ಅವರು ಬಾರಿ ಪ್ರಯತ್ನ ಮಾಡಿದ್ರು ಆಗಲಿಲ್ಲ ಅದನ್ನ ನಮ್ಮ ಇಂತ ಸ್ನೇಹಿತರೆಲ್ಲ ಸೇರ್ಕೊಂಡು ಮೂರ್ತಿ ಅವರು ನಮ್ಮ ಮೋನವರು ಇಂಥವರೆಲ್ಲ ಸೇರ್ಕೊಂಡು ಬೆಂಗಳೂರಿಗೆ ಒಂದು ಇಡೀ ವಿಶ್ವದಲ್ಲಿ ಬಂದವರು ನೋಡಬೇಕು ಆ ಥರ ಒಂದು ಕಟ್ಟಡ ಮಾಡಬೇಕು ಅಂತ ನಮ್ಮ ಆಸೆ ಸರ್ ಈ ವಯಸ್ಸಲ್ಲಿ ಕನ್ನಡದ ಅಭಿಮಾನ ಕನ್ನಡದ ವಿಶ್ವಾಸನ ಇಟ್ಕೊಂಡು ಇವತ್ತು ಸಾಹಿತ್ಯ ಪರಿಷತ್ತು ಬೆಂಗಳೂರು ನಗರ ಜಿಲ್ಲೆಗೆ ಅವಕಾಶನ ಮಾಡಲಿಕ್ಕೆ ಜನರು ಮತದಾರರ ಹತ್ರ ಎಲ್ಲ ಬೆಳಿಗ್ಗೆ ಎದ್ದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಏನು ಮೇ 9ನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ಎಲ್ಲ ಅವ್ರಿಗೆ ಮತನ ನೀಡಿ ಸಾಹಿತ್ಯ ಪರಿಷತ್ತಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಬೆಂಗಳೂರು ನಗರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ ಅಂಥದ್ರಲ್ಲಿ ಕನ್ನಡಿಗರೆಲ್ಲ ಒಂದು ಕಡೆ ಸೈಡ್ನಲ್ಲಿ ಹೋಗ್ತಾ ಇದ್ದಾರೆ ಹೋಗುವಂಥದ್ದು ಆಗಬಾರ್ದು ಇಲ್ಲಿ ಇರಬೇಕು ಇವತ್ತು ಬೇರೆ ಭಾಷಿಗರು ಬಂದು ಇವತ್ತು ಕೇಂದ್ರ ಭಾಗದಲ್ಲಿ ಅಧಿಕಾರನ ತಗತಾ ಇದ್ದಾರೆ ಹಾಗೆ ನಮ್ಮ ಕನ್ನಡಿಗರಿಗೆ ಸಿಗಬೇಕು ಅಧಿಕಾರ ಅವರು ನಿರಂತರವಾಗಿ ಕನ್ನಡದ ಅಭಿಮಾನನ ಕನ್ನಡದ ಮನಸ್ಸನ್ನ ಯಾರು ಇಟ್ಕೊಂಡಿರ್ತಾರೋ ಅವ್ರಿಗೆಲ್ಲ ತಾಯಿ ಅಣ್ಣಮ್ಮ ದೇವಿ ಆಶೀರ್ವಾದ ಇರಲಿ ತಿಮ್ಮಯ್ಯವರು ಏನಿವತ್ತು ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ನಗರ ಜಿಲ್ಲೆಗೆ ನಮ್ಮೆಲ್ಲ ಸಹಕಾರ ಇರ್ತೈತೆ ಕನ್ನಡದ ಕೆಲಸ ಮಾಡೋರ ಜೊತೆಲಿ ನಾವು ಇರ್ತೀವಿ ಕನ್ನಡದ ಅಭಿಮಾನ ಇಟ್ಕೊಂಡಿರೋರ ಜೊತೆಲಿ ನಾವು ಇರ್ತೀವಿ ಇವತ್ತು ಅವ್ರಿಗೆ ಒಳ್ಳೇದಾಗಲಿ ಅವ್ರ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀಲಿ ಗೆದ್ದು ಸಾಹಿತ್ಯ ಪರಿಷತ್ತಲ್ಲಿ ಕೆಲಸ ಮಾಡುವಂಥದ್ದು ಭಾಗ್ಯ ಅವ್ರಿಗೆ ಸಿಗಲಿ ಅಂತ ಹಾರೈಸ್ತೀನಿ ಸರ್ ಶುಭ ಹಾರೈಸ್ತೀನಿ ನಮಸ್ಕಾರ ಕನ್ನಡ ನೆಲ ಜಲ ನಾಡು ನುಡಿ ಮತ್ತು ಕಾರ್ಮಿಕರ ಪರವಾಗಿ ನಿರಂತರವಾಗಿ ಅವರ ಬದುಕಿನ ಉದ್ದಕ್ಕೂ ಕೂಡ ಹೋರಾಟ ಮಾಡ್ಕೊಂಬಂದಿರತಕ್ಕಂಥ ಶ್ರಮಜೀವಿ ಬೆಂಗಳೂರು ನಗರಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಅಧ್ಯಕ್ಷ ಆಗಲಿಕ್ಕೆ ಎಲ್ಲ ಥರದ ಅರ್ಹತೆಯನ್ನು ಹೊಂದಿರೋದ್ರಿಂದ ಇಡೀ ಕಾರ್ಮಿಕ ವರ್ಗ ಈ ನಾಡಿನ ಜನ
ಇಂಥ ಒಬ್ಬ ಮಹಾನ್ ನಾಯಕನಿಗೆ ಮತವನ್ನು ಚಲಾಯಿಸಬೇಕು. ನಾವೆಲ್ಲರೂ ಕೂಡ ಅವ್ರ ಜೊತೆ ಸೇರಿಸಿ ಕನ್ನಡವನ್ನು ಬಿಂಬಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಾಡಿನ ಜನರಲ್ಲಿ ಮನವಿ ಮಾಡ್ಕೊಳ್ತಾನೆ. ಏನು ನಮ್ಮ ಕಾರ್ಮಿಕ ವರ್ಗನೂ ಕೂಡ ಇವರು ಕನ್ನಡ ಸಾಹಿತ್ಯ ಪರಿಷತ್ ಅಷ್ಟೇ ಅಲ್ಲ ಕಾರ್ಮಿಕರ ಪರವಾಗಿ ಕೂಡ ಭಾಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಇವ್ರ ಜೊತೆಯಲ್ಲಿ ನಾವೆಲ್ಲ ನಿಲ್ತೀವಿ ಅಂತೇಳಿ ಇವ್ರಿಗೆ ಶುಭ ಹಾರೈಸಿ ಇವರು ಗೆಲುವು ಯಶಸ್ಸು ಕಾಣ್ತಾರೆ ಅಂತೇಳಿ ಬಯಸಿ